ಇದನ್ನು ನಮ್ಮ ಸ್ನೇಹಿತರು ದೇಸಿ ವಾಷಿಂಗ್ ಮಿಷಿನ್ನ ಕೊಂಡ್ಕೊಳ್ಳೋದು ಬಂದಿದ್ದಾರೆ. ಅವ್ರು ಪರಿಚಯ ಮಾಡ್ಕೊಳ್ಳೋಣ ಸ್ನೇಹಿತರೆ. ಸರ್ ತಮ್ಮ ಹೆಸರು ಗೊತ್ತಾಗಲಿಲ್ಲ. ನಮ್ಮ ಹೆಸರು ನಿರಂಜನ್ ಅಂತೇಳಿ. ತಾವು ಎಲ್ಲಿಂದ ಬಂದಿದ್ದೀರಾ? ನಾವು ಮೈಸೂರಿಂದ. ತಮ್ಮದು? ನಮ್ಮ ಹೆಸರು ಪ್ರಕಾಶ್ ಅಂತ. ನಾವು ಸೂನ್ಗಳಿಯಿಂದ ಬಂದಿದ್ದೀವಿ. ಏನು ಮಾಡ್ಕೊಂಡಿದ್ದೀರಾ? ನಾವು ಆರ್ಗ್ಯಾನಿಕ್ ಮಂಡ್ಯದಲ್ಲಿ ವರ್ಕ್ ಮಾಡ್ಕೊಂಡು. ಹಾಂ ಓಕೆ, ಥ್ಯಾಂಕ್ ಯು. ಸರ್ ತಮ್ಮದು? ಮೋಹನ್ ಅಂತ. ನಾವು ಮೈಸೂರವರೇ. ಈಗ ಸರ್ ದೇಸಿ ವಾಷಿಂಗ್ ಮಿಷಿನ್ ನೋಡ್ಲಿಕ್ಕೆ ಬಂದಿದ್ದೀರಾ? ಸರ್ ನೀವು ನೋಡ್ಲಿಕ್ಕೆ ಬಂದಿದ್ದೀರಿ? ನೋಡ್ಲಿಕ್ಕೆ ಬಂದಿದ್ದೀರಿ. ಈಗ ದೇಸಿ ವಾಷಿಂಗ್ ಮಿಷಿನ್ ಫಸ್ಟ್ ಟೈಮ್ ಎಲ್ಲಿ ನೋಡಿದ್ರಿ ಅಂದಾಜು? ಯೂಟ್ಯೂಬಲ್ಲಿ ನೋಡಿದ್ರಿ. ಸರ್ ನೀವೆಲ್ಲಿ ನೋಡಿದ್ರೆ? ನಾವು ವಾಟ್ಸಪ್ಪಲ್ಲಿ ನೋಡಿದೆ. ನಾವು ಒಂದು ಟೈಮ್ ಮಾತಾಡಿದೆ, ಹಂಗೆ ಲಾಕ್ಡೌನ್ ಆಗಿ ಬರೋಕ್ಕಾಗಿರ್ಲಿಲ್ಲ. ಇವಾಗ ಸರ್ ನೀವೆಲ್ಲಿ ನೋಡಿದ್ರಿ? ನಾವು ಯೂಟ್ಯೂಬಲ್ಲಿ ನೋಡಿದ್ರಿ. ಈಗ ದೇಸಿ ವಾಷಿಂಗ್ ಫಸ್ಟ್ ಟೈಮ್ ನೀವು ನೋಡಿದ್ದೀರಾ ಯೂಟ್ಯೂಬ್ನಲ್ಲಿ? ನೋಡಿ, ನೀವು ದೇಸಿ ವಾಷಿಂಗ್ ಮಿಷಿನ್ ಆಲ್ರೆಡಿ ತಗೊಂಡಿದ್ದೀರಿ ಅಂತ ಅನ್ಸುತ್ತೆ. ಯಾವ್ದು ತಗೊಂಡಿದ್ದು ನೀವು? ಓಕೆ, ನೀವು ಫೈಬರ್ ವಾಷಿಂಗ್ ಮಿಷಿನ್ ತಗೊಂಡಿದ್ರಿ. ಈಗ ಗ್ರಾಹಕರೇ, ಇವರು ಫೈಬರ್ ವಾಷಿಂಗ್ ಮಿಷಿನ್ ತಗೊಂಡಿದ್ರಿ, ಮನೇಲಿ ಅದನ್ನು ಓಪನ್ ಮಾಡಿ ನೋಡಿದ್ರಿ. ಈಗ ಆ ಫೈಬರ್ ವಾಷಿಂಗ್ ಮಿಷಿನ್ನ ವಾಪಸ್ ಬಂದ್ರಿ. ಏನಕ್ಕೆ ಅಂತ ಗೊತ್ತಾಗಿಲ್ಲ. ನಮ್ಮ ಗ್ರಾಹಕರಿಗೆ ಗೊತ್ತಾಗ್ಬೇಕಲ್ವೇ? ಈಗ ಏನು ರೀಸನ್ ಏನು ಅಂತ ಗೊತ್ತಾಗ್ಬೇಕು. ಮನೇಲಿ ಇಷ್ಟಪಟ್ಟಿಲ್ಲ ಅವರು, ಮನೆಯಲ್ಲಿ ಫೈಬರ್ನ ಇಷ್ಟಪಡಲ್ಲ. ಏನಂತೀರಿ ನೀವು? ಸ್ನೇಹಿತರೆ, ಭಾಳ ಸ್ಪಷ್ಟವಾಗಿ ಗಮನಿಸ್ಕೊಬೇಕು. ನಮ್ಮ ಇಂಡಿಯನ್ ಸೊಮ್ಮೆಸ್ ಭಾರತೀಯ ಮಹಿಳೆಯರು ಚಿನ್ನಕ್ಕೆ ಸ್ಟೀಲ್ಗೆ ಆಸೆ ಪಡುವಂಗೆ ಬೇರೆದಕ್ಕೆ ಆಸೆ ಪಡಲ್ಲ. ಸ್ನೇಹಿತರೆ, ಸ್ಟೀಲ್ ವಾಷಿಂಗ್ ಮಿಷಿನ್ ಪಕ್ಕದಲ್ಲಿದೆ, ಫೈಬರ್ ವಾಷಿಂಗ್ ಮಿಷಿನ್ ಪಕ್ಕದಲ್ಲಿದೆ. ಸ್ಟೀಲ್ ವಾಷಿಂಗ್ ಮಿಷಿನ್ ನಿಮ್ಮ ಮನೆಯವ್ರ ಕಣ್ಣಿಗೆ ಬಿದ್ದಿಲ್ಲ ಅಂದಿದ್ರೆ ಏನೂ ಮಾತಾಡ್ತಿರಲ್ಲ, ಹೌದಲ್ಲ? ಯಾವಾಗ ನೀವು ವೀಡಿಯೋದಲ್ಲಿ ಸ್ಟೀಲ್ ವಾಷಿಂಗ್ ಮಿಷಿನ್ ತೋರಿಸಿದ್ರಿ, ಫೈಬರ್ ವಾಷಿಂಗ್ ಮಿಷಿನ್ ಲೈಕ್ ಮಾಡಲ್ಲ. ಇದು ಭಾಳ ಸತ್ಯ ಸ್ನೇಹಿತರೆ. ಸ್ಟೀಲ್ ವಾಷಿಂಗ್ ಮಿಷಿನು MRP 12,000 ರೂಪಾಯಿ ಇದೆ, 10,500 ರೂಪಾಯಿ ಸಿಗುತ್ತೆ. ನಮ್ಮ ಫೈಬರ್ ವಾಷಿಂಗ್ ಮಿಷಿನು 5,500 ರೂಪಾಯಿ ಇದೆ, 4,500 ರೂಪಾಯಿ ಸಿಗುತ್ತೆ. ನೀವು 4,500 ರೂಪಾಯಿ ಪೇ ಮಾಡಿ ತಗೊಂಡೋಗಿದ್ದೀರಿ. ಸ್ನೇಹಿತರೆ, ಮೈಸೂರಿಂದ ನಮ್ಮ ಆಫೀಸ್ಗೆ ಫೈಬರ್ನ ವಾಪಸ್ ಕೊಟ್ಟರು ಸ್ಟೀಲ್ ತಗೊಂಡೋಗಿ ಬಂದಿದ್ದೀರಾ, ಹೌದಲ್ಲ? ರೀಸನ್ ಏನು? ಮನೆಯಲ್ಲಿ ಮಹಿಳೆಯರು ಫೈಬರ್ಗೆ ಲೈಕ್ ಮಾಡಲ್ಲ. ಸ್ನೇಹಿತರೆ, ನಮ್ಮಲ್ಲೂ ಅಷ್ಟೇ 10 ವಾಷಿಂಗ್ ಮಿಷಿನ್ ಸ್ಟೀಲ್ ಹೋದರೆ ಒಂದೇ ಫೈಬರ್ ಆಗೋದು. 10ಕ್ಕೆ ಒಬ್ಬರೂ ಕೂಡ ಫೈಬರ್ ಲೈಕ್ ಮಾಡಲ್ಲ. ಕಡಿಮೆ ದುಡ್ಡು ಆದ್ರೂ ಕೂಡ ಸ್ಟೀಲ್ ಏನೋ ಲುಕ್ಕು, ಮನೆಯಲ್ಲಿ ನತ್ತು ತೋರಿಸೋದ್ರೂ ಕೂಡ ಇದೇ ಥರ ಇರುತ್ತೆ. ಇದು ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡ್ರೆ. ಹಾಗಾಗಿ ಗ್ರಾಹಕರೇ, ದಯಮಾಡಿ ನಮ್ಮ ದೇಸಿ ವಾಷಿಂಗ್ ಮಿಷಿನ್ ಪ್ರೋತ್ಸಾಹ ಕೊಡಬೇಕು. ಈಗ ನೀವು ಇವೆಲ್ಲ ಫೈಬರ್ ನೋಡಿದಿರಿ, ಸ್ಟೀಲ್ನ ತಗೊತಾ ಇದ್ದೀರಿ. ಈಗ ಬೇರೆ ಲೇಡೀಸ್ಗಳಿಗೆ ಈಗ ನಿಮಗೊಂದು ಅನುಭವ ಆಯಿತು, ನಿಮ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಖಂಡಿತ. ಏನು ಅಂತಂದರೆ, ಇದು ಸುಮ್ಮನೆ ನಾವು ಈ ಬ್ರ್ಯಾಂಡೆಡ್ ವಾಷಿಂಗ್ ಮಿಷಿನ್ಗೆ 35,000 ಕೊಡೋದು ಬದಲು ಇದು ನಮಗೆ ದೇಶಿ ವಾಷಿಂಗ್ ಮಿಷಿನು ಒಂದೇನು ಅಂತಂದರೆ ಪಾಸಿಟಿವ್ ಆಗಿ ಚೆಕ್ ಮಾಡ್ತು ಅಂತಂದರೆ ವಾಟರ್ ಟ್ಯಾಂಕ್ ಬೇಡ, ಇಲ್ಲ ನಮ್ಮ ಡೆಲ್ಲಿ ಬೇಡ, ಅದಕ್ಕೆ ಬೇಕಾಗಿರೋಂಥ ಪೈಪು 4-5 ಸಾವಿರ ಹಾಕೋಂಥದ್ದು ಬೇಕಾಗಿಲ್ಲ. ಇದೆಲ್ಲರ ಇಟ್ಕೊಂಡು ಯೂಸ್ ಮಾಡ್ಬೋದು. ಶಿಫ್ಟ್ ಮಾಡೋಕ್ಕೆ, ಎಲ್ಲಾದರೂ ಬಾಡಿಗೆ ರೆಂಟ್ ಮಾಡೋಕ್ಕೆ, ಮಾಡೋಕ್ಕೆಲ್ಲ ತುಂಬ ಅನುಕೂಲ ಅಂತ ವಿಷಯ. ಆಮೇಲೆ ಮೇಜರಾಗಿ ಹೇಳಬೇಕು ಅಂದರೆ ವಾಟರು, ಎಲೆಕ್ಟ್ರಿಕಲ್ ಮತ್ತು ಇದಕ್ಕೆ ಬೇಕಾಗಿರೋಂಥದ್ದು ಸೋಪ್ ಗಿಪ್ಪೆಲ್ಲ ತುಂಬ ಸೇವ್ ಆಗೋವಂಥದ್ದು. ಇನ್ವೆಸ್ಟ್ಮೆಂಟ್ ಒಂದೇ ಸಲ 10,000 ಇರ್ಬೋದು, ಇಲ್ಲ 30,000 ಇರ್ಬೋದು. ಪ್ರತಿ ತಿಂಗಳು ಇನ್ವೆಸ್ಟ್ ಮಾಡಬೇಕಾಗಿರೋದು ಲೈಟ್ ಬಿಲ್ ಇರ್ಬೋದು, ವಾಟರ್ ಬಿಲ್. ಈಗ ನಿಮ್ಮ ಪಕ್ಕದಲ್ಲೇ ಇದೆ LG ಕಂಪ್ನಿದು ಬ್ರ್ಯಾಂಡೆಡ್ ಕಂಪ್ನಿದು IFB ಇದೆ. ಆದರೆ ನಾನು ಅದನ್ನ ಯೂಸ್ ಮಾಡೋಕ್ಕೆ ಇಷ್ಟಪಡ್ತಾ ಇಲ್ಲ. ಅದನ್ನು ಸೈಡ್ಗೆ ಇಟ್ಬಿಟ್ಟು ಇದನ್ನು ತಗೋಬೇಕು. ತುಂಬ ಸ್ವಾರಸ್ಯ, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಈಗ ಇವ್ರ ಮನೇಲಿ ನಿಮ್ಮ ಮೇಲೆ IFB ಇದೆ. ನಾನು ಆಗಲೇ 10 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ. ನಾನು ಏನಕ್ಕೆ ಅದು ಬಿಟ್ಟು ತಗೊತಾ ಇದ್ದೀರಾ? ನನಗೇನು ಅಂತಂದರೆ, ಒಂದು ಕರೆಂಟ್ ಬಿಲ್ಲು, ಒಂದು ವಾಟ್ರು, ಆಮೇಲೆ ನನಗೆ ಸೋಪ್ ಎಲ್ಲ ಯೂಸ್ ಆಗುತ್ತೆ ಫ್ಯೂಚರ್ಗೆ. ಸ್ನೇಹಿತರೆ, ಇವ್ರ ಮನೆಯಲ್ಲಿ IFB ಕಂಪ್ನಿದು ವಾಷಿಂಗ್ ಮಿಷಿನ್ ಇದೆ. 10 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ. 10 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀರಿ. ಇವತ್ತು ಬ್ರ್ಯಾಂಡೆಡ್ ಕಂಪ್ನಿದು ನಿಮ್ಮ ಮನೇಲಿ ಇದ್ರೂ ಕೂಡ ದೇಸಿ ವಾಷಿಂಗ್ ಮಿಷಿನ್ ಲೈಕ್ ಮಾಡ್ತಾಯಿದ್ದೀರಿ. ಕಾರಣ ಕೊಡ್ತಕ್ಕಂಥದ್ದು, ನೀವು ನಂಬರ್ 1 ಮೇಲ್ಗಡೆ ಟ್ಯಾಂಕ್ ಬೇಕಾಗಿಲ್ಲ, ನಂಬರ್ 2 ಎಲ್ಲಿ ಬೇಕಾದ್ರೆ ಎತ್ಕೊಂಡು ಹೋಗ್ಬೋದು, ನಂಬರ್ 3 ಕರೆಂಟ್ ಬಿಲ್ ಕಡಿಮೆ, ನಂಬರ್ 4 ನೀರು ಕಡಿಮೆ, ಮತ್ತು ಮೇಂಟೆನೆನ್ಸ್ ಇಲ್ಲ. ಜೀರೋ ಮೇಂಟೆನೆನ್ಸು. ಹಾಗೆ ಸ್ನೇಹಿತರೆ, ಈ ಎಲ್ಲ ವಿಚಾರಗಳನ್ನ ಪರಿಗಣನೆ ತಗೊಂಡು ದೇಸಿ ವಾಷಿಂಗ್ ಮಿಷಿನನ್ನು ಹೆಚ್ಚು ಹೆಚ್ಚು ಪ್ರೋತ್ಸಾಹಿಸಬೇಕಂತ ಕೇಳ್ಕೊತೀವಿ. ಎಲ್ಲ ಸ್ನೇಹಿತರಿಗೂ ನಮಸ್ಕಾರ ಸ್ನೇಹಿತರೆ.